ಸಮಸ್ತ ಕನ್ನಡಿಗರಿಗೆ ವೆಲ್ಕಮ್ ಟು ಕನ್ನಡ ಕೋರಾ ಲಾಗ್. ಸ್ನೇಹಿತರೆ, ಇವತ್ತು ನಾನಿದ್ದೀನಿ ಎಲ್ ಎಂ ಝಡ್ ಬ್ರ್ಯಾಂಡ್ ಅವರ ಫರ್ನಿಚರ್ ಇದರಲ್ಲಿ ಶೋರೂಮ್ ಅಲ್ಲಿ ಅಂತ ಹೇಳ್ಬೋದು. ಶೋರೂಮ್ ಅಂತ ಅನ್ನೋಕ್ಕಿಂತ ಇದು ಆಕ್ಚುಲಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಹೇಳ್ಬೋದು. ಇಲ್ಲಿ ಒಂದು ರೀಸನೇಬಲ್ ಬೆಲೆಯಲ್ಲಿ ನಮಗೆ ಸೋಫಾಸ್ಗಳಿರ್ಬೋದು, ಕಾಟ್ಸ್ಗಳು ಎಲ್ಲ ಕೂಡ ಅವೈಲೇಬಲ್ ಇದೆ. ಸೊ ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಮೊದಲೇದಾಗಿ ಇಮ್ರಾನ್ ಸರ್ನ ಮೀಟ್ ಭೇಟಿ ಆಗೋಣ. ಸೊ ಅವ್ರ ಹತ್ರ ತಿಳ್ಕೊಳ್ಳೋಣ ಯಾವ ರೇಟಲ್ಲಿ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ. ನಮಸ್ಕಾರ ಸರ್, ಹೆಂಗಿದ್ದೀರಾ ಸರ್? ಚೆನ್ನಾಗಿದ್ದೀನಿ. ನೀಚೆ ಇವಾಗ ನಿಮ್ಮಲ್ಲಿ ರಿಯಾಯಿತಿ ಬೆಲೆಯಲ್ಲಿ ಬೆಸ್ಟ್ ರೇಟಲ್ಲಿ ಸೋಫಾಸ್ಗಳು ಅವೈಲೇಬಲ್ ಇದೆ ಅಂತ ಹೇಳಿದ್ದೀರಾ. ಸೊ ನಮ್ಮ ವೀಕ್ಷಕರಿಗೆ ಏನೇನು ಸೋಫಾ ಅವೈಲೇಬಲ್ ಇದೆ, ಯಾವ್ದು ರೇಟಲ್ಲಿ ಅವೈಲೇಬಲ್ ಇದೆ? ಕನ್ನಡ ಬ್ಲಾಗ್ಸ್ ಕಾ ಕನ್ನಡಕೋರ ಬ್ಲಾಗ್ಸ್ ವೀಕ್ಷಕರಿಗೆ ಸರ್. ಓಕೆ ಓಕೆ, ಸೂಪರ್. ಓಕೆನಾ ವೀಕ್ಷಕರೇ, ಇವಾಗ ಇಮ್ರಾನ್ ಅವರು ನಮಗೆ ಒಂದೊಂದು ಇದನ್ನ ಕೂಡ ತಿಳಿಸ್ಕೊಡ್ತಾರೆ, ಇದ್ರ ಬಗ್ಗೆ ಹೆಚ್ಚಿನ ವಿಚಾರನ ಅವ್ರ ಹತ್ರ ಡೈರೆಕ್ಟ್ ಆಗಿ ತಿಳ್ಕೊಳ್ಳೋಣ. ಓಕೆನಾ, ಬನ್ನಿ ಹೋಗೋಣ, ಬನ್ನಿ ಸರ್ ಹೋಗೋಣ. ಮೊದಲೇದಾಗಿ ಯಾವ್ದು ಇದನ್ನ ನೋಡ್ತಾ ಇದ್ದೀವಿ ಸರ್? ನಾವು ಎಲ್ ಎಂ ಝಡ್ ಅಲ್ಲಿ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ಫರ್ನಿಚರೇ. ಓಕೆ, ಆಲ್ಮೋಸ್ಟ್ ಈ ರೇಟ್ ಅಂದ್ರೆ ಯಾರು ಕೊಡೋಕ್ಕಾಗಲ್ಲ. ಓಕೆ, ನಮಗೊಂದು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಹತ್ರ ಸೋಫಾ ಫ್ಯಾಬ್ರಿಕ್ ಸೋಫಾ ಹಿಂದ್ಗಡೆ ನೋಡ್ತಿರ್ಬೋದು. ಹೌದು, 3+1+1 ಹಿಂದ್ಗಡೆ ಇದೆ. ಹೌದು, ಸೋಫಾ ಫುಲ್ ಸೆಟ್ 3+1+1. 100+ ಕಲರ್ ಇದೆ. ಇದ್ರಲ್ಲಿ ಯಾವ್ದು ಬೇಕೋ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೋಬಹುದು. ಇವಲ್ಲಿ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೋಬಹುದು. 100+ ಕಲರ್ ಇದೆ, ನೀವು ಯಾವ ಕಾಂಬಿನೇಷನ್ ಕಲರ್ ಮಾಡ್ಕೊಡಬಹುದು. ಸರ್, ಇದು ಏನು ಬಟ್ಟೆನ ರೆಗ್ಸಿನ ಫ್ಯಾಬ್ರಿಕ್ ಬಟ್ಟೆ? ಇದು ಮೋಶಿ ಅಂತ ಕರಿತೀವಿ ಇದಕ್ಕೆ. ಮೋಶಿ ಫ್ಯಾಬ್ರಿಕ್, ಮೋಶಿ ಅಂತ ಕರಿತೀವಿ. ಯಾವ್ದು ಕಾರಣ ಬಿಸಿ ಅಂತ ಆಗಲ್ಲ, ಬೆನ್ನಿಗೆ ಬಿಸಿ ಆಗಲ್ಲ. ಅದು ಲೆದರ್, ಅದು ಪ್ರಾಬ್ಲಮ್. ಹೆಚ್ಚು ಬಿಸಿ ಆಗ್ಬಿಡುತ್ತೆ ಎಲ್ಲ ಸೋಫಾಗಳು. ತಮ್ದು ಇದಾಗಲ್ವಾ? ಸರ್ ಹಂಗಾದ್ರೆ ಇದು ಈ ಸೋಫಾಗಳ ಬೆಲೆ ಏನು ಟಕ್ ಅಂತ ಹೇಳ್ಬಿಡಿ ನಮ್ಗೆ. ಬರೀ 9,000 ಆಲ್ ಓವರ್ ಬ್ಯಾಂಗ್ಳೂರ್ ಕ್ಯಾಶ್ ಆನ್ ಡೆಲಿವರಿ ಕೊಟ್ಬಿಡೋಣ. ಬರೀ 9,000ಕ್ಕೆ ಆಲ್ ಓವರ್ ಬ್ಯಾಂಗ್ಳೂರ್ ಕ್ಯಾಶ್ ಆನ್ ಡೆಲಿವರಿ ಕೊಡ್ತಾ ಇದ್ದೀರಾ? ಅಷ್ಟೇನಾ, ಬೇರೆ ಇಲ್ವಾ ಸರ್? ಕೆಪಾಸಿಟಿ ಸದ್ಯಕ್ಕೆ ಇರೋದು ಬೆಂಗಳೂರು. ಬೇರೆ ಹೊರಗಡೆ ಬರೋದ್ರೆ ಇಲ್ಲಿ ಬಂದು ತಗೊಂಡೋಗ್ಬೇಕು, ಇಲ್ಲಿ ಬಂದು ತಗೊಂಡೋಗ್ಬೇಕು, ಇಲ್ಲಿ ಬಂದು ತಗೊಂಡೋಗ್ಬೇಕು. ವಿಷಯಕ್ಕೆ ಇದು ತುಂಬಾ ಇಂಪಾರ್ಟೆಂಟ್. ಬೆಂಗಳೂರು ಇರೋರಿಗೆ ಓನ್ಲಿ 9,000ಕ್ಕೆ ಸಿಗ್ತಾ ಇದೆ, ಹೊರಗಡೆ ಅವರು ಇಲ್ಲಿ ಬಂದು ತಗೊಂಡೋಗ್ಬೇಕು. ಸದ್ಯಕ್ಕೆ ಹೊರಗಡೆ ಶಿಪ್ಪಿಂಗ್ ಇದಿಲ್ಲ ಅಲ್ವಾ ಸರ್? ಬನ್ನಿ ತೋರಿಸಿ, ನಮ್ಗೆ ಒಂದ್ 2-3 ಸ್ಯಾಂಪಲ್ ಗಳನ್ನ ತೋರಿಸಿ ಸರ್. ಈಗ ಡಿಸ್ಪ್ಲೇ ನಿಮಗೋಸ್ಕರ ಒಂದ್ ಮಾತ್ರ ಇಟ್ಟಿದ್ದೀನಿ ನೋಡಿ. ಆಕ್ಚುಲಿ ನಮ್ದು ವೇರ್ ಹೌಸ್ ಸರ್. ಓಕೆ, ಶೋರೂಮ್ ಸೆಟ್ಅಪ್ ಇಲ್ಲ. ಓಕೆ, ಆಕ್ಚುಲಿ ನಮ್ಮ ಮ್ಯಾನುಫ್ಯಾಕ್ಚರ್ ಅಲ್ಲ. ಓಕೆ, ಫುಲ್ ಅಂಡ್ ಫುಲ್ ಹೋಲ್ಸೇಲ್ ಇದೆ. ಹೋಲ್ಸೇಲ್ ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೊಡ್ತೀವಿ. ಬಲ್ಕ್ 10 ಸೋಫಾ ಬೇಕು, 20 ಸೋಫಾ ಬೇಕು. ಓಕೆ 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 ಓಕೆ, ಆತರ ಮಾಡ್ಕೊಡೋಣ. ಸೋಫಾ 3+1+1 ಇದು. ಓಕೆ, ಇದು ಫುಲ್ ಸೆಟ್ ನಿಮ್ಗೆ 9,000ಗೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಬಿಡೋಣ ಸರ್. ಫುಲ್ ಸೆಟ್ ಅಲ್ವಾ? ಫುಲ್ ಸೆಟ್, ಬೆಂಗಳೂರು ಮಾತ್ರ. ಓಕೆ ಓಕೆ, ಇಲ್ಲಿ 3 ಬರುತ್ತೆ, ಇಲ್ಲಿ 1 ಚೇರ್ ಬರುತ್ತೆ. ಇದೆಷ್ಟು ಅಗಲ ಬರ್ಬೋದು ಸರ್? ಒಂದು 6 ಅಡಿ ಬರುತ್ತೆ, ಇದೊಂದು 2 ಅಡಿ ಬಂದ್ಬಿಡುತ್ತೆ. 2 ಬರುತ್ತೆ ಇದು. ಓಕೆ ಸರ್, ಇದು ಸೋಫಾ ಆಯ್ತು. ನೆಕ್ಸ್ಟ್ ಇನ್ನೇನು ಪ್ರಾಡಕ್ಟ್ ಇದೆ ತಮ್ಮ ಹತ್ರ? ಸರ್ ನಮ್ಮ ಹತ್ರ ಎಲ್ಲ ಇದೆ ಸರ್, ಎಲ್ಲಾನು ಕವರ್ ಮಾಡೋಕ್ಕಾಗಲ್ಲ. ಸೊ ಒಂದು ಇರ್ತೇವೆ ಸರ್, ಬನ್ನಿ ಸರ್. ಹಾಗೆ ಬನ್ನಿ ಬನ್ನಿ ಹೋಗೋಣ. ಇಲ್ಲಿ ನೋಡಿ, ಮಂಚ ಇದೆ ನೋಡಿ. ಓಕೆ, ಮಂಚಗಳು ನಮ್ಮ ಹತ್ರ 3 ಸೈಜ್ ಇದೆ. 4x6 ಡಬಲ್ ಕಾಟ್, 5x6½ ಕ್ವೀನ್ ಸೈಜ್, ಕ್ವೀನ್ ಸೈಜ್. ಓಕೆ, ಇದು 6x6½ ಕಿಂಗ್ ಸೈಜ್, ಕಿಂಗ್ ಸೈಜ್, ಕಿಂಗ್ ಸೈಜ್. ವೀಕ್ಷಕರೇ ನೋಡಬಹುದು, ಇದು ಸರ್ ಯಾವುದು? ಇದು 4x6. ಓಕೆ, ಇದು ಯಾವುದು? ಇದು ಕಿಂಗ್ ಸೈಜ್. ಇದು ಕಿಂಗ್ ಸೈಜ್, 6½. ಇದು ಕ್ವೀನ್ ಸೈಜ್. ಇಲ್ಲಿ ವೀಕ್ಷಕರು ಇಲ್ಲಿ ನೋಡಿ, ಇದು ಕ್ವೀನ್ ಸೈಜ್, ಇದು ಕ್ವೀನ್ ಸೈಜ್. ಇದೆಷ್ಟು ಇದು ಸರ್? ನಿಮ್ಗೆ ಹೆಂಗೆ ಹೇಳ್ಕೊಂಡು ಬಂದ್ಬಿಡ್ತೀವಿ ಸರ್, ಇಲ್ಲಿಂದ ಹೇಳ್ಕೊಂಡು ಬಂದ್ಬಿಡಿ ಸರ್. ಇದು ವೀಕ್ಷಕರೇ ಇಲ್ಲಿಂದ ಫಸ್ಟ್ ತೋರಿಸ್ಕೊಂಡ್ ಬಂದ್ಬಿಡೋಣ ಸರ್. ಇದೆಷ್ಟಾಗುತ್ತೆ ಇದು ನೋಡಿ? ನಿಮ್ಗೆ 4x6 ವಿತೌಟ್ ಸ್ಟೋರೇಜ್ ವಿತ್ ಡೆಲಿವರಿ 6,500 ರೂಪಾಯಿ. ಇದು ಸ್ಟೋರೇಜ್ ಬೇಕು ಅಂದ್ರೆ ಸ್ಟೋರೇಜ್ ಇದೆ, ನಿಮ್ಗೆ ಒಂದು 2,000 ರೂಪಾಯಿ ಜಂಪ್ ಆಗುತ್ತೆ. 8,000 ಆಗುತ್ತೆ, 8,000. ಅದ್ರಲ್ಲಿ ಕೆಲವು ಕಸ್ಟಮೈಸೇಷನ್ ಇದೆ, ಕುಷನ್ ಬೇಕು ಇಲ್ಲ ಬೇರೆ ಏನೋ ಚೇಂಜ್ ಇದ್ರೆ ಅದೇನಿದೆಯೋ ನಮ್ಗೆ ಮೆಟಲ್ ಕಾಸ್ಟ್ ಮಾತ್ರ ಚಾರ್ಜ್ ಮಾಡಿ. ಡಿಸೈನ್ ಗೆ ಡಿಸೈನ್ ಒಂಚೂರು ಗ್ರ್ಯಾಂಡ್ ಆಗಿ ಬೇಕು ಅಂದ್ರೆ 500-1,000 ರೂಪಾಯಿ ಡಿಫರೆನ್ಸ್. ಅದ್ರಲ್ಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇಂದಿಟ್ಲಾಗಿ ಹೇಳೋದು ಕಷ್ಟ ಆಗುತ್ತೆ. ಓಕೆ, ಅದಷ್ಟೇ. 6,500 ವಿತೌಟ್ ಸ್ಟೋರೇಜ್ ವಿತ್ ಡೆಲಿವರಿ. ಸರ್, ವುಡ್ ಎಲ್ಲ ಯಾವ್ದು ಯೂಸ್ ಮಾಡಿರ್ತೀರಿ ಸರ್? ಕಾಲ್ ಬಂದ್ಬಿಟ್ಟು ಅಸ್ಸಾಂ ಟೀಕು, ರೈಟ್ ರೌಂಡ್ ಇಂಜಿನಿಯರಿಂಗ್ ಗುಡ್ಡು, ಮತ್ತೆ ನಾವು ಟರ್ಮೈಟ್ ಪ್ರೂಫ್ ಸ್ಪ್ರೇ ಮಾಡಿದೀವಿ ಎಲ್ಲಾ ಪಿ ಯು ಪೇಂಟಿಂಗ್ ಸ್ಪ್ರೇ ಪೇಂಟಿಂಗ್. ಓಕೆ, 5 ಇಯರ್ಸ್ ವಾರಂಟಿ. ಎಲ್ಲದ್ರ ಮೇಲೆ 5 ಇಯರ್ಸ್ ಮನುಷ್ಯ ಆದ್ಮೇಲೆ ಸೋಫಾ 2 ಇಯರ್ಸ್ ವಾರಂಟಿ. ಸೋಫಾ ಮೇಲೆ 2 ಇಯರ್ಸ್ ವಾರಂಟಿ. ಏನ್ ಬೇಟ್ಕೊಳ್ಳಿ ಸರ್? ಹಾಗೆ ಇಲ್ಲಿ ಕ್ವೀನ್ ಸೈಜ್ ಗೆ ಏನ್ ಕ್ವೀನ್ ಸೈಜ್ ಬಂದ್ಬಿಟ್ಟು ನಿಮ್ಗೆ 5x6½ ಕ್ವೀನ್ ಸೈಜ್ ವಿತೌಟ್ ಸ್ಟೋರೇಜ್ ನಿಮ್ಗೆ 8,500. 8,500 ಕ್ವೀನ್ ಸೈಜ್ ವಿತ್ ಡೆಲಿವರಿ. ಓಕೆ ಓಕೆ, ಅದೇ ತರ ನಿಮ್ಗೆ ಸ್ಟೋರೇಜ್ ಬಂದ್ಬಿಟ್ಟು ನಿಮ್ಗೆ 10,500. 10,500 ವಿತ್ ಡೆಲಿವರಿ. ಆ ತರ ಎಲ್ಲ ಕಸ್ಟಮೈಸೇಷನ್ ಆಮೇಲೆ ಒಂಚೂರು 1,500-2,000 ಇದೆಲ್ಲ ಒಂಚೂರು ಗ್ರ್ಯಾಂಡ್ ಲುಕ್ ಸರ್. ಸರ್, ಯಾರಿಗೂ ಒಂದ್ ವೇಳೆ ಗೂಗಲ್ ಅಲ್ಲಿ ಅದೇ ನೋಡ್ತಾರೆ ಇಮೇಜಸ್, ಆ ತರ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಸರ್, ಒಂದ್ ಶೋರೂಮ್ ಹೋಗ್ತೀರಾ, ಆ ಮಂಚದ ಬೆಲೆ ಒಂದು 3,000 ಇಟ್ಕೊಳ್ಳಿ. ಓಕೆ, ಅದ್ ನಮ್ ಫೋಟೋ ತಗೊಂಡ್ಬಂದು ಕೊಡಕ್ಕೆ ಹೇಳಿ 15,000 ಮಾಡ್ಕೊಡ್ತೀನಿ. 15,000 ಮಾಡ್ಕೊಡ್ತೀನಿ. ಮಾಡ್ಕೊಡ್ತೀನಿ. ಸೂಪರ್ ಅಲ್ಲ ಸರ್ ಇದು? ವೀಕ್ಷಕರ ಗಮನ ನೆನಪಲ್ಲಿ ಇಟ್ಕೊಳ್ಳಿ, 15,000 ಮಾಡ್ಕೊಡ್ತಾರೆ ಅಂತ ನೋಡೋಣ ಅದೆಷ್ಟು. ಓಕೆ, ಇದು ಕಿಂಗ್ ಸೈಜ್. ಇದ್ರಲ್ಲಿ ನಿಮ್ಗೆ ವಿತೌಟ್ ಸ್ಟೋರೇಜ್ ಬೇಕು ಅಂದ್ರೆ ನಿಮ್ಗೆ 9,500. ಮಲ್ಗಿ ನೋಡ್ಬೋದಾ ಇಲ್ಲಿ ನೋಡಿ ಸರ್, ಅದಕ್ಕೆ ಇಟ್ಟಿರೋದು. ಸೊ ವೀಕ್ಷಕರ ಒಂದ್ಸಲ ಮಲ್ಗಿ ನೋಡ್ತೀನಿ ಹೆಂಗಿದೆ ಅಂತ. ಏನ್ ಸರ್ ಇದು? ಆರಾಮಾಗಿ 3 ಜನ ಇದ್ರಲ್ಲಿ ತುಂಬಾ ಚೆನ್ನಾಗಿದೆ ವೀಕ್ಷಕರೇ ಇದು. ಸರ್, ಇದು ಎಷ್ಟಾಗುತ್ತೆ? 9,500 ವಿತೌಟ್ ಸ್ಟೋರೇಜ್ ವಿತ್ ಡೆಲಿವರಿ. ಅದಾದ ನಂತರ ನಿಮ್ಗೆ 11,500 ವಿತ್ ಸ್ಟೋರೇಜ್ ವಿತ್ ಡೆಲಿವರಿ. ವೀಕ್ಷಕರೇ, 11,500
ಕಿಂಗ್ ಸೈಜ್ ಬೆಡ್ ವಿತ್ ಇದು ವಿತ್ ಸ್ಟೋರೇಜ್ ಎಲ್ಲಿ ಸಿಗುತ್ತೆ ಸರ್? ಅದೇ ಸರ್, ಆಕ್ಚುಲಿ ನಾವು ಮ್ಯಾನುಫ್ಯಾಕ್ಚರರ್ ಅದಕ್ಕೆ ರೇಟ್ ಕೊಡ್ತಿರೋದು. ಈ ರೇಟ್ಗೆ ಕೊಡ್ತಾರೆ? ಈ ರೇಟ್ಗೆ ಅಂತ ಯಾರು ಕೊಡಲ್ಲ, ನಾವು ಹೋಲ್ಸೇಲ್ ಸರ್, ಜಾಸ್ತಿ ಅಂಗಡಿ ಸಪ್ಲೈ ಇರೋದು. ಇದು ಬಂದ್ರೆ ಎರಡು ಸ್ಟೋರೇಜ್ ಬೇಕಾದ್ರೆ ಒಂದು 2000 ಸಾವಿರ ಜಾಸ್ತಿ ಆಗುತ್ತೆ. ನಿಮ್ಗೆ ಸೀಕ್ರೆಟ್ ಸ್ಟೋರೇಜ್ ಎಲ್ಲ ಬರುತ್ತೆ. ಸೀಕ್ರೆಟ್ ಸ್ಟೋರೇಜ್ ಎಲ್ಲ ಇದೆ ಇದರಲ್ಲಿ. ಸೀಕ್ರೆಟ್ ಸ್ಟೋರೇಜ್. ಓಕೆ ಓಕೆ ಓಕೆ. ಡ್ರಾಯರ್ ಓ, ಇಲ್ಲಿ ಡ್ರಾಯರ್ ಇದ್ರೆ ಇನ್ನು 100 ಕಲೆಕ್ಷನ್ಸ್ ಇದೆ ಸರ್. ಎಲ್ಲ ಕಸ್ಟಮೈಸೇಷನ್ ಇದೆ ವೀಕ್ಷಕರ, ಎಲ್ಲ ರೀತಿಯ ಕಸ್ಟಮೈಸೇಷನ್ ಕೂಡ ಇಮ್ರಾನ್ ಅವರು ಮಾಡಿಕೊಡ್ತಾರೆ ಸರ್. ಅವಾಗ ಇನ್ನೊಂದು ನಿಮ್ಮ ಹತ್ರ ಇದು ಸಿಗುತ್ತಾ, ಮ್ಯಾಟ್ರಸ್ ಸಿಗುತ್ತಾ? ಎಲ್ಲ ಇದೆ, ಮ್ಯಾಟ್ರಸ್ ಇದೆ. ನಿಮಗೆ ಮ್ಯಾಟ್ರಸ್ ನಿಮಗೆ 4000 ಸ್ಟಾರ್ಟ್ ಆಗುತ್ತೆ. ಓನ್ಲಿ 4000 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಅದು ಟ್ವಿನ್ ಮ್ಯಾಟ್ರಸ್ ಅಲ್ಲ ಎಷ್ಟು? ಒಂದು 8000 ಬಜೆಟ್ ಸ್ಟಾರ್ಟ್ ಆಗುತ್ತೆ. 8000 ಸ್ಪಿನ್ ಮ್ಯಾಟ್ರಸ್ ಅಲ್ಲ, 15000 ಕಡಿಮೆ ಇಲ್ಲ. ಓಕೆ, ನಮ್ದು ಇದು ಓನ್ ಬ್ರ್ಯಾಂಡ್, ಇದು ಕರ್ಲ್ ಫ್ಲೆಕ್ಸ್ ಅಂತ ಬರುತ್ತೆ, ನಮ್ದು ಓನ್ ಬ್ರ್ಯಾಂಡ್ ಅವಲ್ಲ, ಕರ್ಲ್ ಫ್ಲೆಕ್ಸ್ ಅಂತ ಬರುತ್ತೆ. ಸೊ ಸ್ಪ್ರಿಂಗ್ ಮ್ಯಾಟ್ರಸ್ ಅಲ್ಲಿ ವೀಕ್ಷಕ ಇಲ್ಲಿ ನೋಡಬಹುದು, ಸ್ಪ್ರಿಂಗ್ ಮ್ಯಾಟ್ರಸ್ ಅಲ್ಲಿ ಇಲ್ಲೊಂದು ಸ್ಪ್ರಿಂಗ್ ಇದೆ, ದಪ್ಪದಾಗಿದೆ, ದೊಡ್ಡದಾಗಿದೆ. ಸೊ ಇದು ಎಷ್ಟಾಗುತ್ತೆ? ಇದು ನಮಗೆ ಒಂದು 8000 ಬಜೆಟ್ ಅಲ್ಲಿ ಸಿಕ್ಬಿಡುತ್ತೆ ಸರ್ ಸ್ಟಾರ್ಟಿಂಗ್. ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಸಕಲ ಸ್ಪ್ರಿಂಗಿಂಗ್ ತುಂಬಾ ಚೆನ್ನಾಗಿದೆ ಸರ್. ಆಕ್ಚುಲಿ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್. ಇದು ಎಷ್ಟು, 8 ಇಂಚ್ ಅಲ್ವಾ ಇದು? ಹೌದು, 8 ಇಂಚು 8000 ರೂಪಾಯಿನಾ? ಹೌದು, ಅದೇ ಒಂದು 8000 ರೂಪಾಯಿ ರೇಂಜ್ ಸ್ಟಾರ್ಟ್ ಆಗುತ್ತೆ. ರೇಂಜ್ ಇಂದ ಸ್ಟಾರ್ಟ್ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇನ್ನ ದಪ್ಪಸಿ ಗೊತ್ತ ಅದಕ್ಕೆ ಬೇಕಿಲ್ಲ, ಒಂದು ಯಾರಿಗೂ ಒಂದು ಫೀಟ್ ಬೇಕು, 12 ಇಂಚ್ ಬೇಕು ಮಾಡ್ಕೊಡಕ್ಕೆ. ಮ್ಯಾನುಫ್ಯಾಕ್ಚರ್ ಮಾಡೋರು ಬೇಕಂದ್ರೆ 15 ಇಂಚ್ ಮಾಡ್ಕೊಳ್ಳೋಣ. 15 ಇಂಚ್ ಬೇಕಂದ್ರೆ ಮಾಡ್ಕೊಡ್ತಾರಂತೆ? ಬೇಕಿಲ್ಲ. ಓಕೆ ಓಕೆ, ಆದಷ್ಟು ಮ್ಯಾಕ್ಸಿಮಮ್ 10 ಇಂಚ್. ಆಡ್ ಎಲ್ಲ ನೋಡಿರ್ತೀವಿ, ಇಷ್ಟು ದಪ್ಪ ಇರುತ್ತೆ. 10 ಇಂಚ್ ಲಾಸ್ಟ್ ಸರ್. ಓಕೆ ಓಕೆ, 10 ಇಂಚ್ ತಗ ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀರಾ? ಬಟ್ ನನ್ ಪ್ರಿಫರೆನ್ಸ್ 8 ಇಂಚ್ ಸಾಕಷ್ಟು. ಮಾಡಬಹುದು, ಚೆನ್ನಾಗಿರುತ್ತೆ. ಓಕೆ, ಸೊ ಹಾಗಾದ್ರೆ ಇವಾಗ ಶಿಪ್ಪಿಂಗ್ ಯಾವ ತರ ಸರ್? ನಿಯರ್ ಬೈ ಓನ್ಲಿ ಬೆಂಗಳೂರು ಸರ್? ಆಲ್ ಓವರ್, ನಾನು ಹೇಳಿರೋ ರೇಟ್ ಏನೇ ಇರಲಿ ಆಲ್ ಓವರ್ ಬೆಂಗಳೂರು ಇದೇ ಕಾಸ್ಟ್. ಏನೋ ಒಂಚೂರು ನಮ್ಗೆ ಕಿಲೋಮೀಟರ್ ಜಾಸ್ತಿ ಆದ್ರೆ ನಾವು ಡೀಸೆಲ್ ಕಾಸ್ಟ್ ಮಾತ್ರ ಒಂದು 200-300 ಜಾಸ್ತಿ ಕೇಳ್ತೀವಿ ಅಷ್ಟೇ. ಅಷ್ಟೇ, ಬಟ್ ಅಲ್ಲಿ ಆಲ್ ಓವರ್ ಬೆಂಗಳೂರು ಎಲ್ಲ ಕಡೆ ಕಳಿಸ್ಕೊಳ್ಳಲ್ಲ, ಬೆಂಗಳೂರು ಮೂಲೆಗಾದ್ರೂ ಬೆಂಗಳೂರು ಡಿಸ್ಟ್ರಿಕ್ಟ್ ಅಂದ್ರೆ ಮೂಲೆಗೆಲ್ಲ ಕಳ್ಸ್ಕೊಡ್ತಾರೆ. ಔಟ್ ಆಫ್ ಸ್ಟೇಷನ್ ಆದ್ರೆ ಬಂದು ತಗೊಂಡೋಗ್ಬೇಕು ಸರ್. ಸದ್ಯಕ್ಕೆ ಫೆಸಿಲಿಟಿ ಮಾಡಿಲ್ಲ. ಓಕೆ ಓಕೆ, ಅವ್ರ ಏನೇ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಮಾಡ್ಕೊಂಡು ಹೋಗ್ಬೇಕು, ಗಾಡಿ ತಗೊಂಡ್ಬರ್ಬೇಕು, ತಗೊಂಡು ಹೋಗ್ಬೇಕು ಅಷ್ಟೇ ಅಲ್ವಾ? ಸೇಮ್ ರೇಟ್ಗೆ ಹಾಕೊಡ್ತೀರಾ? ಓಕೆ, ನೋಡಿದ್ರೆ ವೀಕ್ಷಕರ, ಕನ್ನಡ ಕೋರ ಲಾಗ್ ಅಲ್ಲಿ ನಾನು ಇಷ್ಟೇ ಕವರ್ ಮಾಡಕ್ ಸಾಧ್ಯ, ಯಾಕಂದ್ರೆ ಆದಷ್ಟು ಬೇಗ ನಿಮ್ಗೆ ಕೊಡಬೇಕಾಗತ್ತೆ. ಇವ್ರದ್ದು ನಂಬರು ಡೀಟೇಲ್ಸ್ ಜೊತೆಲಿ ಇವ್ರದೊಂದು ಶುರು ಮಾಡೋಣ ಅಂತ ಒಂದು ಚಾನಲ್ ಇದೆ, ಅದನ್ನು ಕೂಡ ಇಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡಬಹುದು. ಯಾಕಂದ್ರೆ ಇದೆಲ್ಲ ಅವ್ರು ಆಕ್ಚುಲಿ ರೆಗ್ಯುಲರ್ ಆಗಿ ಮಾಡ್ತಾ ಇರ್ತಾರೆ, ನಾನು ಜಸ್ಟ್ ಈ ಕಡೆ ಬಂದಿದ್ದೆ, ಹಾಗೆ ಶೂಟ್ ಮಾಡ್ಕೊಂಡು ಹೋಗಿರೋದಷ್ಟೇ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ಸಿಗೋಣ ಸರ್ ಹಾಗಾದ್ರೆ. ಬಾಯ್ ಬಾಯ್ ಬಾಯ್.